ಹಾಗೆ ಹೇಳಿದರೆ ಇವತ್ತಿಗೆ 3 ದಿನ ಆಗಿದೆ ಮರಿಗಳು ಹುಟ್ಟಿ. ನೋಡಿ ಎಷ್ಟು ಆ್ಯಕ್ಟಿವ್ ಆಗಿದೆ ಅಂದ್ಬಿಟ್ಟು ಮರಿಗಳು. ರಾಜೇಶ್ ನೋಡಿ ಗೆಳೆಯದೆ, ಇದು ಬಂದ್ಬಿಟ್ಟು ರಾಕೇಶ್, ಇದು ಬಂದ್ಬಿಟ್ಟು ರಾಜೇಶ್. ನೋಡಿ ಕೋಳಿ ಮರಿ ನೋಡಿ ರಾಜೇಶ್ ಏನು ಕೆಲಸ ಮಾಡ್ತಿದ್ದೆ ಅಂದ್ಬಿಟ್ಟು. ನೋಡಿ ಫುಲ್ ಆ್ಯಕ್ಟಿವ್ ಆಗಿದ್ದಾವೆ 3 ದಿನದ ಕೋಳಿಗಳು ಇವು. ಹಿಂಗೇನಪ್ಪ ಇವಡು ಅದ್ಯಾಡೋ 3 వేల నారు సచ్చేస్తాను సది మటుకు దున్నిపోయినాడు నాకు అట్లా టమాటోకి ಅಫೀಲ್ ದಿ ಕೋಳಿ ಹುಂಜ. ನೋಡಿ ಎಲ್ಲ ಬ್ಲ್ಯಾಕ್ ಕಲರ್ ಐತೆ, ಬಟ್ ಇದ್ರಲ್ಲಿ ಒಂದೇ ಒಂದು ಮಾತ್ರ ಬಿಳಿ ಮರಿ ಐತೆ. ನೋಡಿ ಅವ್ರ ಅಮ್ಮ ಏನೋ ಮಾಡ್ತಿದ್ದಾರೆ ಅಂದ್ಬಿಟ್ಟು ಕಚ್ಚಕ್ಕೆ ಬರ್ತೈತೆ. ನೋಡಿ ರಾಕೇಶ್, ಏನೋ ರಾಕೇಶ್, ರಾಕೇಶ್ ಏನು ಬೈಲಿ ಬೈಲಿ ರಾಕೇಶ್. ನೋಡಿ ರಾಜೇಶು ತಹ ಬಂದ. ರಾಜೇಶ್ ಏನೋ ರಾಜೇಶ್, ರಾಜೇಶ್ ಇಲ್ಲಿ ಬೈಲೆ ಬೈಲೆ.